ನಮಸ್ಕಾರ ವೀಕ್ಷಕರೇ, ಮಹಾವಾಣಿ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಇವತ್ತಿನ ವಿಷಯವನ್ನು ಪ್ರಾರಂಭಿಸುವ ಮೊದಲು ಯಾರು ನನ್ನ ಈ ಮಹಾವಾಣಿ ಚಾನಲನ್ನು ಫಸ್ಟ್ ಟೈಮ್ ಹೊಸದಾಗಿ ನೋಡ್ತಾ ಇದ್ದೀರೋ ಅವರೆಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಯಾರು ಇನ್ನೂವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕೆಂದರೆ ನಿಮಗೆ ಉಪಯೋಗ ಆಗುವಂತಹ ಹೊಸ ಹೊಸ ವಿಚಾರಗಳನ್ನು ನಾನು ನಿಮಗೆ ಹೇಳ್ತಾ ಇರ್ತೀನಿ. ಓಕೆ, ಬನ್ನಿ ಹಾಗಾದರೆ ಇವತ್ತಿನ ವಿಷಯ ಏನು ಅಂತ ತಿಳಿದುಕೊಳ್ಳೋಣ. ಇವತ್ತಿನ ವಿಷಯ ಏನಂದರೆ, ಕೆಮ್ಮು ಮತ್ತು ಶೀತದ ತೊಂದರೆಗೆ ಯಾವ ಒಂದು ಮಂತ್ರವನ್ನು ಹೇಳಿಕೊಳ್ಬೇಕು ಅಂತ ಹೇಳುತ್ತೇನೆ. ಸಾಮಾನ್ಯವಾಗಿ ಕೆಮ್ಮು ಮತ್ತು ಶೀತ ಬಂತು ಅಂದರೆ ಅಷ್ಟು ಸುಲಭವಾಗಿ ಬೇಗ ಹೋಗುವುದಿಲ್ಲ ಅಲ್ವಾ. ಮಿನಿಮಮ್ ಅಂದರೂ ಅದು 1 ವಾರ ಅಂತೂ ಇದ್ದೇ ಇರುತ್ತೆ. ಈ ಶೀತ ಬರುವ ಸೂಚನೆಯು ಕೂಡ ಮೊದಲೇ ಗೊತ್ತಾಗುತ್ತೆ. ಸ್ವಲ್ಪ ನಮ್ಮ ಧ್ವನಿ ಸ್ವರ ಚೇಂಜ್ ಆಗೋದು, ಮೂಗು ಕಟ್ಟಿದ ಹಾಗೆ, ಗಂಟಲು ಹಿಡಿದುಕೊಂಡ ಹಾಗೆ, ಕಣ್ಣಲ್ಲಿ ನೀರು ಬರ್ತಾ ಇರೋ ಹಾಗೆ, ಹೀಗೆಲ್ಲ ಆಗ್ತಾ ಇರುತ್ತೆ. ಮತ್ತು ಶೀತ ಬಂತು ಅಂದರೆ ಅದರ ಜೊತೆಗೆ ಕೆಮ್ಮು ಸಹ ಹಲವರಿಗೆ ಬಂದೇ ಬಿಡುತ್ತೆ. ಅದು ಸಹ ಹೀಗೆ ಮೊದಲೇ ಗೊತ್ತಾಗುತ್ತೆ ಅಲ್ವಾ. ಇವಾಗ ಶೀತ ಮತ್ತು ಕೆಮ್ಮು ಜೋರಾಗಿ ಬರುವ ಮೊದಲೇ ಅಂದರೆ ಸ್ಟಾರ್ಟ್ ಆಗ್ತಾ ಇದೆ ಅಂದಾಗಲೇ, ಅದು ಜಾಸ್ತಿ ಆಗುವ ಮುಂಚೆನೇ ನಾವು ಮಂತ್ರಗಳನ್ನು ಹೇಳಿಕೊಂಡಾಗ ಅದು ಕಂಟ್ರೋಲಲ್ಲಿ ಇರುತ್ತೆ. ನನ್ನ ಒಂದು ಅನುಭವದಿಂದ ಹೇಳಬೇಕು ಅಂದರೆ ಇದು ನಿಜ. ಶೀತ ಮತ್ತು ಕೆಮ್ಮು ಜಾಸ್ತಿ ಆಗುವ ಮೊದಲೇ ಮಂತ್ರವನ್ನು ಹೇಳಿಕೊಂಡಾಗ ಅದು ಕಂಟ್ರೋಲಲ್ಲಿರುತ್ತೆ. ಆಲ್ರೆಡಿ ಜಾಸ್ತಿ ಆಗಿದೆ ಅಂದ್ರೂ ಈ ಮಂತ್ರವನ್ನು ಹೇಳ್ತಾ ಇರಿ. ಅದು ಮಂತ್ರ ಹೇಳ್ತಾ ಇದ್ದ ಹಾಗೆ ಕಡಿಮೆ ಆಗ್ತಾ ಬರುತ್ತೆ. ನಮಗೆ ಇದರಿಂದ ಸಮಾಧಾನ ಅನಿಸುತ್ತೆ. ಬನ್ನಿ ಹಾಗಾದರೆ ಆ ಮಂತ್ರ ಯಾವುದು ಅಂತ ನೋಡೋಣ. ಕೆಮ್ಮು ಮತ್ತು ಶೀತದ ತೊಂದರೆಗೆ ಜಪಿಸಿ ತಿರುನೀಲಕಾಂತಂ ತಿರುನೀಲಕಾಂತಂ ಅಂತ ಬೆಳಗ್ಗೆ ಮತ್ತು ಸಂಜೆ 108 ಬಾರಿ ಈ ಮಂತ್ರವನ್ನು ಪ್ರತಿದಿನ ಜಪಿಸಿ ನಿಮ್ಮ ಕೆಮ್ಮು ಮತ್ತು ಶೀತದ ತೊಂದರೆಯಿಂದ ಮುಕ್ತರಾಗಿ. ಒಂದು ವೇಳೆ ನಿಮಗೆ ಬೆಳಗ್ಗೆ ಆಗಲಿ ಸಂಜೆ ಆಗಲಿ 108 ಬಾರಿ ಮಂತ್ರವನ್ನು ಹೇಳಲಿಕ್ಕೆ ಆಗಿಲ್ಲ ಅಂದರೆ ತೊಂದರೆ ಏನೂ ಇಲ್ಲ. ನಿಮಗೆ ಕೆಮ್ಮು ಮತ್ತು ಶೀತ ಕಡಿಮೆ ಆಗುವವರೆಗೂ 108 ಬಾರಿ ಆಗಿಲ್ಲ ಅಂದರೆ ಯಥೇಚ್ಛವಾಗಿ ಅಂದರೆ ನಿರಂತರವಾಗಿ ಈ ಮಂತ್ರವನ್ನು ಪಠನೆ ಮಾಡ್ತಾ ಇದ್ದರೂ ಅದು ಕಡಿಮೆ ಆಗ್ತಾ ಬರುತ್ತೆ. ಓಕೆ, ಇಷ್ಟು ಮಾಡಿಕೊಳ್ಳಿ. ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗುತ್ತೆ ಅಂತ ನಾನು ಅಂದ್ಕೊಳ್ತೀನಿ. ಹಾಗೆ ನಿಮಗೂ ಯೂಸ್ಫುಲ್ ಅನಿಸಿದರೆ ಕಮೆಂಟ್ ಮಾಡಿ. ಹಾಗೆ ನಿಮಗೆ ಏನಾದರೂ ಸಮಸ್ಯೆಗಳು ಇದ್ದರೆ ಕಮೆಂಟ್ನಲ್ಲಿ ತಿಳಿಸಿ. ನಾನು ನಿಮ್ಮ ಸಮಸ್ಯೆಗಳಿಗೆ ಪರಿಹಾರ ಕೊಡಲು ಪ್ರಯತ್ನಿಸುತ್ತೇನೆ. ಓಕೆ, ಎಲ್ಲರಿಗೂ ಒಳ್ಳೆಯದಾಗಲಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ, ಆಲ್ ಅಂತ ಪ್ರೆಸ್ ಮಾಡಿ ನನ್ನ ಎಲ್ಲ ವಿಡಿಯೋಗಳನ್ನು ನೋಡಿ. ನಿಮಗೆ ಯಾವುದಾದರೂ ವಿಡಿಯೋ ಉಪಯೋಗ ಆದರೆ ಅಂದರೆ ಯೂಸ್ಫುಲ್ ಅನಿಸಿದರೆ ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಹೊಸ ಒಂದು ವಿಷಯದೊಂದಿಗೆ ಭೇಟಿಯಾಗೋಣ. ಎಲ್ಲರಿಗೂ ಒಳ್ಳೆಯದಾಗಲಿ. ಎಲ್ಲರಿಗೂ ನಮಸ್ಕಾರ.